ಮೀನರಾಶಿಯವರಿಗೆ ಈ ವರ್ಷ ಶನಿ ನಿಮ್ಮ 11ನೇ ಮನೆಯಲ್ಲಿ ಕುಳಿತಿದ್ದಾನೆ ಮತ್ತು ಶನಿಯ ಜೊತೆಗೆ ಗುರು ಕೂಡ ವರ್ಷ ಆದಿಯಲ್ಲಿ 11ನೇ ಮನೆಯಲ್ಲೇ ಇರ್ತಾನೆ. ಇನ್ನು 5ನೇ ಮನೆಯ ಮೇಲೆ ಇವರು ದೃಷ್ಟಿಯನ್ನು ಬೀರುತ್ತಾರೆ. ಮಂಗಳ ಗ್ರಹ ಕೂಡ 2ನೇ ಮನೆಯಲ್ಲಿರುತ್ತೆ. ನಂತರ 3ನೇ ಮತ್ತು 4ನೇ ಮನೆಯ ಮೇಲೆ ಇದು ಪ್ರಭಾವ ಬೀರಿ ಅದು ಮುಂದಕ್ಕೆ ಹೋಗುತ್ತೆ. ಇದೇ ಸಮಯದಲ್ಲಿ ಗುರುಗ್ರಹ ನಿಮ್ಮ ರಾಶಿ ಚಕ್ರದ 12ನೇ ಮನೆಯಲ್ಲಿರುತ್ತೆ. ಶನಿ ಗ್ರಹದಂತೆಯೇ 5ನೇ ಮನೆಯ ಮೇಲೆ ಪ್ರಭಾವ ಬೀರುತ್ತೆ. ಇನ್ನು ರಾಹು 3ನೇ ಮನೆಯನ್ನು, ಕೇತು 9ನೇ ಮನೆಯನ್ನು ಆಕ್ಟಿವೇಟ್ ಮಾಡುತ್ತೆ. ಅಂತಹ ಸಂದರ್ಭದಲ್ಲಿ ವೃತ್ತಿ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ನೋಡಬಹುದು. ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ನಿಮ್ಮ ದೃಢ ಸಂಕಲ್ಪ ನಿಮ್ಮನ್ನು ಉತ್ತಮ ಅವಕಾಶಗಳ ಎಡೆಗೆ ಕೊಂಡೊಯ್ಯುತ್ತೆ. ಈ ವರ್ಷ ವೃತ್ತಿ ಜೀವನವು ವೇಗವನ್ನು ಹಿಡಿಯುತ್ತೆ. ಇಷ್ಟು ವರ್ಷ ಆಗದೆ ಇರೋ ಕೆಲಸಗಳು ನಿಮಗೇನೋ ನಿಂತೋಗಿದೆ ಅಂತ ಅಂದ್ಕೊಂಡಿದ್ರೆ ಅದೆಲ್ಲ ಮುಂದುವರಿಯುತ್ತೆ. ನಿಂತು ಬಿಟ್ಟಿರ್ತಕ್ಕಂಥ ಕೆಲಸ ಮತ್ತೆ ಸೇರ್ಕೋತೀರಿ. ಇನ್ನು ವ್ಯಾಪಾರಸ್ಥರು ವ್ಯಾಪಾರವನ್ನು ವಿಸ್ತರಣೆ ಮಾಡೋದಕ್ಕೆ ಇದು ಉತ್ತಮ ಸಮಯ ಹಾಗೂ ಅವಕಾಶಗಳು ಕೂಡ ನಿಮಗೆ ಸಿಗುತ್ತೆ. ಆರ್ಥಿಕ ಜೀವನದಲ್ಲಿ ಆದಾಯ ಅನೇಕ ಅವಕಾಶಗಳನ್ನು ಪಡೆಯುತ್ತೀರಿ. ನಿಮ್ಮ ವೆಚ್ಚಗಳು ಹೆಚ್ಚಾಗ್ತಾ ಹೋಗುತ್ತೆ. ವರ್ಷದಲ್ಲಿ ವಿದ್ಯಾರ್ಥಿಗಳು ಯಾವುದೇ ವಿಷಯವನ್ನು ಅರ್ಥ ಮಾಡಿಕೊಂಡು ಮುಂದಕ್ಕೆ ಹೋಗೋದ್ರಲ್ಲಿ ತುಂಬ ಯಶಸ್ಸನ್ನು ಕಾಣ್ತೀರಿ. ನಿಮ್ಮ ಪರಿಶ್ರಮ ತುಂಬಾ ಮುಖ್ಯ ಆಗಿರಲಿ. ಕುಟುಂಬದ ಜೀವನವು ಉತ್ತಮವಾಗಿರುತ್ತೆ. ನಿಮ್ಮ ಪೂರ್ವಜರ ಆಸ್ತಿಯ ಮೂಲಕ ಲಾಭವನ್ನು ಪಡೆಯಬಹುದು. ಎಲ್ಲೋ ಇರತಕ್ಕಂಥ ದುಡ್ಡು ಇವತ್ತು ನಿಮ್ಮನ್ನು ಹುಡುಕೊಂಡು ಬರಬಹುದು. ಈ ವರ್ಷ ನಿಮಗೆ ಆದಾಯ ಚೆನ್ನಾಗಿದೆ. ಇನ್ನು ವೈವಾಹಿಕ ಸ್ಥಳೀಯ ಯಾರ ಜೀವನ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರ್ತೀರಿ. ಅದರಲ್ಲೇ ಪ್ರೀತಿ ಮತ್ತು ಪರಿಚಿತತೆ ಹೆಚ್ಚಾಗುತ್ತೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋದಕ್ಕೆ ಅವಕಾಶಗಳು ಕೂಡಿ ಬರುತ್ತೆ. ಮಕ್ಕಳ ಬದಿಯಿಂದ ಅಧ್ಯಯನದಲ್ಲಿ ಉತ್ತಮ ಪ್ರದರ್ಶನ, ನಿಮ್ಮ ಮಕ್ಕಳು ಯಾರಾದರೂ ಇದ್ದರೆ ಉತ್ತಮ ಪ್ರದರ್ಶನವನ್ನು ತೋರ್ತಾರೆ, ಅವರಿಂದ ನಿಮಗೆ ಖುಷಿಯಾಗುತ್ತೆ. ಮತ್ತು ಯಾರಾದರೂ ಯಾರನ್ನಾದರೂ ಪ್ರೀತಿಸ್ತಾ ಇದ್ದರೆ ಪ್ರೀತಿಯ ವಿಚಾರಗಳಲ್ಲಿ ದೊಡ್ಡ ನಿರ್ಧಾರವನ್ನು ಈ ವರ್ಷ ತೆಗೆದುಕೊಳ್ಳಬಹುದು. ಮದುವೆಯಾಗುವ ಸಾಧ್ಯತೆಗಳು ಈ ವರ್ಷ ಅವಿವಾಹಿತರಿಗೆ ಹೆಚ್ಚಾಗಿದೆ. ಗುರುಬಲ ಇರೋದ್ರಿಂದ ಪ್ರಯತ್ನ ಪಟ್ಟರೆ ಮದುವೆಯಾಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ವರ್ಷದ ಆದಿಯಲ್ಲೇ ನಿಮಗೆ ಮದುವೆಯ ನಿಶ್ಚಯ ಕೂಡ ಆಗುತ್ತೆ. ಆದರೆ ಇದಕ್ಕೆ ನಿಮ್ಮ ಒಂದು ಮನಃಶುದ್ಧಿ ತುಂಬ ಮುಖ್ಯ ಆಗುತ್ತೆ. ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನು ತೆಗೆದುಕೊಂಡ್ರೆ ಆತುರದ ನಿರ್ಧಾರ ಅಂತಲ್ಲ, ಆದರೆ ಅದನ್ನು ಸಾಕಷ್ಟು ಬಾರಿ ಯೋಚನೆ ಮಾಡಿದ್ರು ಆದಷ್ಟು ಬೇಗ ನೀವು ನಿರ್ಧಾರ ಮಾಡಿದ್ರೆ ನಿಮಗೆ ಒಂದು ಮದುವೆ ಕೂಡ ಆಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಈ ವರ್ಷ ಆರೋಗ್ಯದ ವಿಚಾರದಲ್ಲಿ ಉತ್ತಮವಾಗಿರುತ್ತೆ. ಯಾವುದೇ ಅಂತಹ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ನಿಮ್ಮ ಕೆಲವು ನೋವುಗಳನ್ನು ಮರೆಯುವ ವರ್ಷ ಇದಾಗಿರುತ್ತೆ. ನಿಮಗೆ ಯಾವುದೇ ತೊಂದರೆಗಳು ಕೂಡ ಇರೋದ್ರಿಲ್ಲ. ಇನ್ನು ಗುರುವಿನ ಬದಲಾವಣೆ ಆಗತಕ್ಕಂಥ ಸಂದರ್ಭದಲ್ಲಿ ಮೀನ ರಾಶಿಯವರು ಓದಿನ ಕಡೆ ವಿದ್ಯಾರ್ಥಿಗಳು ಸ್ವಲ್ಪ ಗಮನವನ್ನು ಕೊಡಬೇಕು. ಆದರೂ ನಿಮಗೆ ಎಲ್ಲ ಯಶಸ್ಸು ಇರುತ್ತೆ. ಆದರೂ ಕೂಡ ವರ್ಷದ ಮಧ್ಯಭಾಗದಲ್ಲಿ ಕೊಂಚ ಮಟ್ಟಿಗೆ ಸ್ವಲ್ಪ ತೊಂದರೆಗಳನ್ನು ಕಾಣಬಹುದು. ಇನ್ನು ನಿಮಗೆ ಇನ್ನು 1.5 ವರ್ಷಗಳಾದ ಮೇಲೆ ಸಾಡೆ ಸಾತಿ ಶುರುವಾಗುತ್ತೆ. ಆಗ ನಿಮಗೆ ಬದಲಾವಣೆಗಳು ಶುರುವಾಗುತ್ತೆ ಜೀವನದಲ್ಲಿ. ಅದಕ್ಕೂ ಮೊದಲು ಗುರುಬಲವಿರುವಾಗಲೇ ಮದುವೆ ವಿಚಾರ, ಓದಿನ ವಿಚಾರ ಮುಖ್ಯವಾದಂಥ ನಿರ್ಧಾರಗಳನ್ನು ತೆಗೆದುಕೊಂಡು ಉತ್ತಮ ಕರ್ಮಗಳನ್ನು ಮಾಡಿದರೆ ನಂತರ ಬರುವ ಸಾಡೆ ಸಾತಿಯನ್ನು ಎದುರಿಸಲಿಕ್ಕೆ ನಿಮಗೆ ಉತ್ತಮ ಒಂದು ಶಕ್ತಿ ಸಿಗುತ್ತೆ. ದೇವರ ಒಂದು ಪ್ರಚೋದನೆ ಸಿಗುತ್ತೆ, ದೇವರ ಒಂದು ಸಪೋರ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದು ನಿಮಗೆ ಬೇಕು ಅಂದರೆ ಈಗಲಿಂದಾನೇ ಎಚ್ಚರಿಕೆಯಿಂದ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಜೀವನವನ್ನು ನಡೆಸಿ ನಿಮಗೆ ಉತ್ತಮ ಫಲಗಳನ್ನು ಕಾಣ್ತೀರಿ. ಮುಂಬರುವ ಸಾಡೆ ಸಾತಿಯನ್ನು ಎದುರಿಸಲಿಕ್ಕೆ ಕರ್ಮಕಾರಕ ಶನಿ ನಿಮ್ಮ ಜೊತೆ ನಡೆಯಲಿಕ್ಕೆ ನಿಮ್ಮನ್ನು ಬುದ್ಧಿ ಹೇಳಲಿಕ್ಕೆ ಬರ್ತಿದ್ದಾನೆ ಅನ್ನೋ ಒಂದು ಮನೋಭಾವ ಇಟ್ಟುಕೊಂಡು ಜೀವನವನ್ನು ನಡೆಸಿ ಉತ್ತಮ ಫಲಗಳನ್ನು ಕಾಣಬಹುದು. ಭಗವಂತ ಒಳ್ಳೇದು ಮಾಡಲಿ.